जय जय देवा ऋषि मुनि पूजिता जय जय देवा ऋषि मुनि पूजिता नादा पावन नामा परमात्मा जनार्दना राधा रमणा पावन नाम जय जय देवा परमात्मा जनार्दना गुणशीलम वसुदेव बाला परमात्मा
ಸದಾ ನಿನ್ನ ಸೇವೆ, ನಿನ್ನ ಜ್ಞಾನ, ನಿನ್ನ ನಾಮಸ್ಮರಣೆಯಿಂದಲೇ ಕಾಲಹರಣ ಮಾಡ್ತಿರುವ ಈ ಪಾಮರನಾದ ನನಗೆ ನಿನ್ನ ಮಂಗಳ ಮೂರ್ತಿಯಾದ ದರ್ಶನವನ್ನು ಎಂದು ನಿನ್ನ ಕಂಗಳ ಅಂಗಳದಲ್ಲಿ ತಂದು ನನ್ನನ್ನು ಸಾರ್ಥಕಪಡಿಸುವೆ ಪ್ರಭು, ಸಾರ್ಥಕಪಡಿಸುವೆ. ಓಹೋ, ಪರಮಾತ್ಮನು ಈ ದಿನ ದುರ್ಯೋಧನ ಬಳಿಗೆ ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೇಳಲು ರಾಯಭಾರಿಯಾಗಿ ಈ ಮಾರ್ಗವಾಗಿ ಬರುವಂತಿದೆ. ಹೇ ದಯಾಮಯ, ಸಕಲ ಭೋಗ ಭಾಗ್ಯಗಳಿಂದ ಮೆರೆಯುತ್ತಿರುವ ದುರ್ಯೋಧನ ಬಳಿಗೆ ಹೋಗುವಾಗ ಈ ಪಾಮರನಾದ ನಾನು ನಿನಗೆ ಕಾಣಿಸುವನೆ, ಕಾಣಿಸುವೆ. ಪರಮಾತ್ಮ ಹಲವಾರು ವರ್ಷಗಳಿಂದಲೂ ಘೋರ ತಪಸ್ಸನ್ನು ಆಚರಿಸಿದ ಮುನಿ ಪುಂಗವಾದಿಗಳಿಗೆ ಅಗೋಚರನಾದ ನೀನು ರಣರೂಪಿಯಾದ ನನಗೆ ಕಾಣಿಸುವೆಯಾ ಪ್ರಭು. ಪರಮಾತ್ಮ, ನಿನ್ನನ್ನು ನೋಡಿ ಸಿದ್ಧಿಯನ್ನು ಪಡೆಯುವವರೆಗೂ ಈ ಗೋಮಾತೆಯಿಂದಲೇ ಪ್ರಾಣವನ್ನು ರಕ್ಷಿಸಿಕೊಳ್ಳು. ಪರಮಾತ್ಮ, ಇದು ನಿನಗೆ ಅರ್ಪಿತವಾದ ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು. ಪರಮಾತ್ಮ, ಹೇ ದಯಾಮಯ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಎಂದು ನನಗೆ ನಿನ್ನ ದರ್ಶನ ತೋರಿಸಿವೆ ಪ್ರಭು, ತೋರಿಸಿವೆ ಪ್ರಭುಜಿ. ಬೋಲಾ ತಿರುಪತಿ ವಾಸ, ನಮೋ ಶ್ರೀನಿವಾಸ, ಗೋವಿಂದ ಗೋವಿಂದ. ಹೃದಯೋ ಪಾಪವಿನಾಶ ಸ್ವಾಮಿ, ಜಯ ಜಯ ಜಗದೀಶ, ಜಯ ಭಗತರ ಬಂದು ನೀನೆ. ಪರಮಾತ್ಮ, ತಾಯಿಯು ಭಗತರ ಬಂದು ನೀನೆ. ಸುಂದರ ನಯನ ವದನ
ಪಾಪ ಪರಮಾತ್ಮ. ಕರಗದೆಯೇನು ನಾ ಮಾಡಿದ ಪಾಪ, ನಿನ್ನನ್ನು ಕಾಣದ ಕಣ್ಣುಗಳೇಗೆ ಪೂಜಿಸದ ಕೈಗಳಿಗೇಗೆ ಪರಮಾತ್ಮ. ನಿನ್ನನ್ನು ಕಾಣದ ಕಣ್ಣುಗಳೇಕೆ ಪೂಜಿಸದ ಕೈಗಳಿಂದೇಗೆ ಶೋಕದ ಬಾಳಿಂದೇಕೆ ಎತ್ತದ ಜನ್ಮವಿದೇಕೆ ಸ್ವಾಮಿ. ಜಯ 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 ಸಲು ನಿನ್ನ ನಾಮ ತಿರುಪತಿ ವಾಸ ಗೋವಿಂದ ಗೋವಿಂದ, ನಮೋ ಶ್ರೀನಿವಾಸ ಗೋವಿಂದ ಗೋವಿಂದ, ಬಾಲಾಜಿ ಬಾಲಾಜಿ. ಹೇ ಪರಮಾತ್ಮ ದಯಾಮಯ, ಎಲ್ಲಿರುವೆ ಪ್ರಭು, ಎಲ್ಲಿರುವೆ? ಇದೇನು ಇದೇನು ಕೋಟಿ ಸೂರ್ಯ ಪ್ರಕಾಶಮಾನವಾದ ಬೆಳಕು ಬರುತ್ತಿರುವುದಲ್ಲ. ಅದ್ಯಾವ ಮಹಾಪುರುಷನಿರ್ಬೋದು, ಅದ್ಯಾವ ಮಹಾಪುರುಷನಿರ್ಬೋದು? ಭಕ್ತ ವತ್ಸಲನು, ಯೋಗಿ ಶ್ರೇಷ್ಠನು, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನೂ ಆದ ನನ್ನ ಆರಾಧ್ಯ ದೈವನಾದ ಶ್ರೀಕೃಷ್ಣ ಪರಮಾತ್ಮನಿರಬಹುದೇ? ಇರಬಹುದೇ? ವಿದುರ, ಹೌದು, ನನ್ನ ಊಹೆ ನಿಜವಾಯಿತು. ಹೇ ಪರಮಾತ್ಮ ವಾಸುದೇವ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಪರಮಾತ್ಮ. ವಿದುರ, ಪ್ರಥಮ ವಂದನವಯ್ಯ ಪರಮ ಪುರುಷ, ದಶವಂದನವಯ್ಯ ದಶರಥ ರಾಮನೋಪಲ್ವಾ, ಶತವಂದನವಯ್ಯ ಶತಚಕ್ರದಳಾರಸ, ಸಹಸ್ರವಂದನವಯ್ಯ ಸರಸಿಜಾಕ್ಷ, ಲಕ್ಷವಂದನವಯ್ಯ ಲಕ್ಷ್ಮೀ ರಮಣ ಕೃಷ್ಣ, ಕೋಟಿ ವಂದನವಯ್ಯ ಕೋ ವಿಜಯ ರಸ ಕೃಷ್ಣ, ಕೋಟಿ ಮುಕೋಟಿ ವಂದನವಯ್ಯ ಮುಕುಂದ ವರದ ಅಚ್ಯುತಾನಂದ ಗೋವಿಂದ ಪಾಂಡ
ಕೃಷ್ಣ ಬೆಳಗಿದೆಯ ಮನ ಪರಮಾತ್ಮ ಬೆಳಗಿದೆಯ ಮನ ಮಂದಿರದಿ ಹರಿಸಿದೆಯ ಅಂಧಕಾರ ಬಲದಿ ಪರಮಾತ್ಮ ಹರಿಸಿದೆಯ ಅಂಧಕಾರ ಬಲದಿ ಬೆಳಗಿದೆಯ ಮನ ಮಂದಿರದಿ ಪರಮಾತ್ಮ ಒಲಕಡಲು ನೀಡೆಯಿಂದ ಒಲಲು ಜನರು ಬಂದೆಯ ಒಲಕಡಲು ಒಲಲು ಜನರು ತೊಡುಸಿಲೆಯಾಗ ಗಡಲ ಗಡದುವರಿಯ ತೊಡುಸಿಲೆಯಾಗಲಿ ಗಡಲ ಗಡದುವರಿಯ ತೊಡುಸಿಲೆಯಾಗಲಿ ಗಡಲ ಗಡದುವರಿಯ ತೊಡುಸಿಲೆಯಾಗಲಿ ಗಡಲ ಗಡದುವರಿಯ ಭವ್ಯ ಮೂರುತಿಯ ಮಾಡಿದೆಯ ಭವ್ಯ ಮೂರುತಿಯ ಮಾಡಿದೆಯ ಕೆರಳ ಮರಕ್ಕೆ ತರುಳ ಮನವಿದೆಯ ಕೆರಳ ಮರಗೇಡಿ ತರುಳ ಮನವಿದೆಯ ಕರಿಯ ಮರಗೇಡಿ ಬರದಿದೆ ಮಗರ ಜರೆಯನ್ನು ಕಲಿಸಿದೆಯ ಕರಿಯ ಮರಗೇಡಿ ಬರದಿದೆ ಮಗರ ಜರೆಯನ್ನು ಕಲಿಸಿದೆಯ ಅರಿಗನಂತ ಗುಣರೂಪನೆಯ ಹರಿಗನಂತ ಗುಣರೂಪನೆಯಿಂದ ಹರಿಯನಂತ ಗುಣರೂಪನೆಯ ಹರಿಯನಂತ ಗುಣರೂಪನೆಯ ಹರಿಗನಂತ ಗುಣರೂಪನೆಯಿಂದ ಮನದೊಳಗೆ ನವಿಲುವೆನು ಬಿರುಗದೆ ನಮೋ ನಾರಾಯಣ ನಮೋ ನಾರಾಯಣ ಓ ನಮೋ ನಾರಾಯಣ ಕೃಷ್ಣ ನಿನಗೆ ಮಂಗಳವಾಗಲಿ. ಮೇಲೆ ವಿದುರ. ಪರಮಾತ್ಮ ಪರಮಾತ್ಮ ದರಿದ್ರನಿಗೆ ನಿಧಿಯು ದೊರಕಿದಂತೆಯೂ ಈ ಪಾಮರನ ಮರೆಯನ್ನಾಲಿಸಿ ದರ್ಶನವು ನಿತ್ಯ ಅಲ್ಲ ಪ್ರಭು. ಪರಮಾತ್ಮ ಈ ವಿದುರನ ಕುಟೀರವನ್ನು ನಿಮ್ಮ ಪಾದಸ್ಪರ್ಶದಿಂದ ನನ್ನನ್ನಾಗಿ ಮಾಡಿದೆ ಪ್ರಭು. ಪರಮಾತ್ಮ ಇಂದಿಗೆ ನನ್ನ ಜನ್ಮ ಸಾರ್ಥಕವಾಯಿತು ತಂದೆ, ಸಾರ್ಥಕವಾಯಿತು. ಪರಮಾತ್ಮ ವಿದುರ, ನಾನೊಂದು ಮಹತ್ ಕಾರ್ಯದ ಸಲುವಾಗಿ ಈ ಮಾರ್ಗವಾಗಿ ಬರುತ್ತಿರುವಾಗ ನಿನ್ನ ಭಕ್ತಿ ಎಂಬ ಪಾಶವು ನನ್ನನ್ನು ಇದು ಎಳೆದು ತಂದಿತ್ತು. ವಿದುರ, ಮಾರ್ಗಾಯಾಸದಿಂದ ಬಹಳವಾಗಿ ಬೆಳೆದಿರಬೇಕು. ಏನನ್ನಾದರೂ ಆಹಾರವನ್ನು ಕೊಡೆಯ. ಪರಮಾತ್ಮ ಸಕಲ ಲೋಕಗಳನ್ನು ತನ್ನ ಹೃದಯದ ಮಧ್ಯದಲ್ಲಿ ಅಡಗಿಸಿಕೊಂಡು
ಸಕಲ ಚರಾಚರ ಪ್ರಪಂಚವನ್ನು ಪರಿಪಾಲಿಸ್ತಿರುವ ಲಕ್ಷ ನಕ್ಷತ್ರಮಯ ವಕ್ಷಾಂತರ ವೃಕ್ಷ ಕ್ಷೀರಸಾಗರ ಶಯನಾದ ಕುಕ್ಷಿಯೊಳಗೆ ಈ 7 ಲೋಕಗಳನ್ನು ರಕ್ಷಿಸಬಲ್ಲ ಪಕ್ಷಿವಾಹನನಾದ ನಿನಗೆ ಈ ಪಾಮರನಾದ ನಾನು ಏನನ್ನು ಕೊಡಲಿ ದೇವ? ನನ್ನನ್ನು ಪರೀಕ್ಷಿಸುವೆಯಾ ದೇವ? ವಿದುರ, ನೀನೇನು ಸಾಮಾನ್ಯನೇ? ಬಿಡ ಬಡ ಪಡವೆಯೋ ಭಕ್ತ ಶಿರೋಮಣಿ ಪಡವೆಯೋ ಭಕ್ತ ಶಿರೋಮಣಿ ಬಲ್ಲೆ ನಿನ್ನಯ್ಯ ಮನವ ಬೇಡೋ ಬೇಡೋ ಬಲ್ಲೆ ನಿನ್ನಯ್ಯ ಮನವ. ಭಕ್ತಿಯ ಪಾದವನೊಲಿಸಿದ ಎತ್ತ ಪೋದಲು ಮನ ಇತ್ತಲೆ ಬರ್ತುರೋ. ಎತ್ತ ಪೋದರು ಮನ ಇತ್ತಲೆ ಬರ್ತುರೋ. ಶಕ್ತನೆಂದೆನಿಸಿದ ಭಕ್ತನೇ ನಿನಗಿಂತ ಉತ್ತಮನೇ ಬನೆ. ಭಕ್ತನೇ ನಿನಗಿಂತ ಉತ್ತಮನೇ ಬನೆ ಬಲ್ಲೆ ನಿನ್ನಯ ಮನವ ಬೇಡೋ ಬೇಡೋ ಬಲ್ಲೆ ನಿನ್ನಯ ಮನವ. ವಿದುರ ಹಲವಾರು ವರ್ಷಗಳಿಂದ ಈ ಪರ್ಣ ಕುಟೀರದಲ್ಲಿಯೇ ವಾಸ ಮಾಡಿಕೊಂಡು ಸದಾ ನನ್ನ ನಾಮವನ್ನೇ ಸ್ಮರಿಸುತ್ತಾ ಕಾಮ ಕ್ರೋಧಗಳಿಗೆಡೆಗೆ ಮಾಡಿಕೊಡುವಂತಹ ಆಹಾರವನ್ನು ತ್ಯಜಿಸಿ ಕೇವಲ ಗೋಮಾತೆಯ ಕ್ಷೀರದಿಂದಲೇ ನಿನ್ನ ಉದರವನ್ನು ಪೋಷಣೆ ಮಾಡಿಕೊಂಡಿರುವ ನಿನ್ನ ಭಕ್ತಿಯನ್ನು ನಾನು ಚೆನ್ನಾಗಿ ಬಲ್ಲೆ. ನಿನ್ನ ಕೊಂಡಾಟವು ಆಗಿರಲಿ, ಮೊದಲು ಏನನ್ನಾದರೂ ಆಹಾರವನ್ನು ಕೊಡೆಯ. ಪರಮಾತ್ಮ, ನನ್ನಲ್ಲಿ ಗೋಮಾತೆಯ ಕ್ಷೀರವಲ್ಲದೆ ಮತ್ತೇನಿಲ್ಲವಲ್ಲ ದೇವ. ಏನು ಗೋಮಾತೆಯ ಕ್ಷೀರವೇ? ಹೌದು ಪರಮಾತ್ಮ. ಹಿಂದೆ ಶಬರಿಯೋ ಆಯ್ದು ಕಚ್ಚಿಟ್ಟಿದ್ದ ಹಣ್ಣಿನ ರುಚಿಯನ್ನು ಭಕ್ತಿಯಿಂದ ಕುಚೇಲನ್ನು ತಂದು ಕಾಟ ಅವರಿಕೆ ಸಾರವನ್ನು ನಾನಿನ್ನೂ ಮರೆತಿಲ್ಲ. ಈಗ ನಿನ್ನಲ್ಲಿರುವ ಗೋಮಾತೆಯು ಕೂಡ ಅಷ್ಟೇ ಪ್ರಿಯವಾದುದು. ಹೋಗು, ಆ ಪಾತ್ರೆಯನ್ನು ತೆಗೆದುಕೊಂಡು ಬಾ. ಆಗಬಹುದು ಪರಮಾತ್ಮ. ಏಕೆ ವಿದುರ ಕಳವಳ ಪಡುತ್ತಿರುವೆ? ಏನೆಂದು ಹೇಳಲಿ ಪರಮಾತ್ಮ? ಪರಮಾತ್ಮ, ಇದ್ದ ಹಾಲನ್ನೆಲ್ಲ ನಿನ್ನ ನೈವೇದ್ಯಕ್ಕೆ ಇಟ್ಟಿದ್ದ ಹಾಲನ್ನೆಲ್ಲ ನಿಮಗೆ ಅರ್ಪಿಸಿ ನಾನೇ ಕುಡಿದು ಬಿಟ್ಟೆನಲ್ಲ ದೇವ, ನಾನೇ ಕುಡಿದು ಬಿಟ್ಟೆನು. ಏನು ನನಗರ್ಪಿಸಿ ನೀನೇ ಕುಡಿದು ಬಿಟ್ಟೆಯ? ಹಾಗಾದರೆ ನನಗರ್ಪಿತವಾದ ಮೇಲೆ ಆ ಪಾತ್ರೆಯಲ್ಲಿ ಸ್ವಲ್ಪವಾದರೂ ಕ್ಷೀರವಿರಲೇಬೇಕಲ್ಲ. ಹೋಗು, ಆ ಪಾತ್ರೆಯನ್ನು ತೆಗೆದುಕೊಂಡು ಬಾ. ಹಾಗೆ ಆಗಲಿ ಪರಮಾತ್ಮ. ಎಂತಹ ಸುಳ್ಳುಗಾರನಯ್ಯ ನೀನು! ಪಾತ್ರೆಯಲ್ಲಿ ಕ್ಷೀರವಿದ್ದರೂ ಇಲ್ಲವೆಂದು ಹೇಳುತ್ತಿರುವೆ.
ಪರಮಾತ್ಮ, ಈ ಪಾತ್ರೆಯ ತಳಭಾಗದಲ್ಲಿರುವ ಕ್ಷೀರದಿಂದ ನಿಮ್ಮ ತುದಿ ನಾಲಿಗೆ ನೆನೆಯುವುದಿಲ್ಲ ದೇವ. ಅದು ಅಲ್ಲದೆ ಎಂಜಲಾಗಿರುವುದು ದೇವ. ಎಂಜಲೆಂದರೇನು ವಿದುರ? ಸಪ್ತ ಸಾಗರಗಳೇ ಬತ್ತಿ ಹೋದರೂ ಸರಿ, ಈ ನಿನ್ನ ಕ್ಷೀರ ಪಾತ್ರೆಯು ಬತ್ತುವುದಿಲ್ಲ. ಇದೋ ನೋಡು. ನೀನು ಕೊಟ್ಟ ಕ್ಷೀರದಿಂದ ನನ್ನ ಮನಸ್ಸು ತೃಪ್ತಿಯಾಗಿ ಮಿಕ್ಕ ಕ್ಷೀರವು ಹೇಗೆ ಒಳೆ ಒಳೆಯಾಗಿ ಹರಿತಿರುವುದು ನೋಡು. ಹೇ ಜನಾರ್ದನ, ವಾಸುದೇವ, ಪರಮಾತ್ಮ, ಭಕ್ತ ಪರಿಪಾಲಿಪ ಆದಿ ಮುನಿವಂದಿತ ಮಾನವ ಕುಲ ವಿನಾಶಿತ ಮಾನವ ಕುಲ ವಿನಾಶಿತ.
ಸಾಗರ ಶಯನ ನನ್ನನ್ನು ಧನ್ಯನನ್ನಾಗಿ ಮಾಡಿದೆ. ಪರಮಾತ್ಮ, ನಿನ್ನ ಮಹಿಮೆಯನ್ನು ಆ ಯಶೋಧಾದೇವಿ ಮಾತ್ರ ಅರಿಯಬಲ್ಲಳು. ಈ ಪಾಮರನಾದ ನಾನು ನಿನ್ನ ಮಹಿಮೆಯನ್ನು ಹೇಗೆ ಅರಿಯಲು ಸಾಧ್ಯ? ಪರಮಾತ್ಮ, ಹೇಗೆ ಅರಿಯಲು ಸಾಧ್ಯ? ನನ್ನ ಜನ್ಮವು ಸಾರ್ಥಕವಾಯಿತು ದೇವ, ಸಾರ್ಥಕವಾಯಿತು. ವಿದುರ, ನಾನು ಪಾಂಡವರ ರಾಯಭಾರಿಯಾಗಿ ಅವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡುವಂತೆ ಕೇಳಲು ಆ ದುರ್ಯೋಧನ ಬಳಿಗೆ ಹೋಗುತ್ತಿರುವೆ. ಪರಮಾತ್ಮ, ನಿಮ್ಮನ್ನೇ ಚಕ್ಷುಗಳಂತೆ ನಂಬಿರುವ ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೇಳಲು ರಾಯಭಾರಿಯಾಗಿ ಹೋಗುವುದೇನೋ ಬಲು ಶ್ಲಾಘನೀಯವೇ ಸರಿ. ಪರಮಾತ್ಮ, ಆ ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡಿಸಿ ಅವರನ್ನು ಕೈ ಬಿಡದಂತೆ ಕಾಪಾಡುವ ಬಾರದು ನಿನ್ನದು ತಂದೆ, ನಿಮ್ಮದು. ವಿದುರ, ಆ ದುರ್ಯೋಧನನು ಪಾಂಡವರಿಗೆ ತಾನಾಗೆಯೇ ಅರ್ಧ ರಾಜ್ಯವನ್ನು ಕೊಡದೆ ಹೋದರೆ ಬಿಡಲಾರೆ ಕೇಳು ವಿದುರ, ಧರ್ಮವ ಅದಗಣಿಸುವರನು ಸದೆ ಬಗೆಯಲಿನ. ಬಿಡಲಾರೆ ಕೇಳು ವಿದುರ, ಧರ್ಮವ ಅದಗಣಿಸುವರನು ಸದೆ ಬಗೆಯಲಿನ. ಬಿಡಲಾರೆ ಕೇಳು ವಿದುರ. ಉದಯದುದರು ಧರ್ಮಗಳಿರಲು ಅಭಿಮತೆಯಿಲ್ಲರು ಪುರುಷರಿಲ್ಲರು. ಉದಯದುದರು ಸ್ವಧರ್ಮಗಳಿರಲು ಅಭಿಮತೆಯಿಲ್ಲರು ಪುರುಷರಿಲ್ಲರು. ಸತ್ಯವಂತರಿಗೆ ಜಯವಲ್ಲದೆ ಸತ್ಯವಂತರಿಗೆ ಜಯವಲ್ಲದೆ ಕುಟಿಲ ಮತಿಗಳಿಗೆ ಸುಖಬಹುದೇ. ಬಿಡಲಾರೆ ಕೇಳು ವಿದುರ, ಧರ್ಮವ ಅದಗೆಣಿಸುವರನು ಸದೆ ಬಗೆಯಲಿನ. ಬಿಡಲಾರೆ ಕೇಳು ವಿದುರ. ನಾನೆಂದು ಕಲ್ಪನೆರವ ಕುರುಕುಲವಂತೆ, ನಾನೆಂದು ಕಲ್ಪನೆರವ ಕುರುಕುಲವಂತೆ, ಕೆಳಗೆ ಕೇಸರಿಯ ವನದ ಜಂಬೂಕ ಕದನದಲ್ಲಿ ಜಯಗಳಿಸುವರೆ. ಕೆಳಗೆ ಕೇಸರಿಯ ವನದ ಜಂಬೂಕ ಕದನದಲ್ಲಿ ಜಯಗಳಿಸುವರೆ. ಉಳಿಯುವರೇ ಕೌರವರು, ಉಳಿಯುವರೇ ಕೌರವರು. ಮರಾಂಧರವರು ಮದನ ಗೈಸಿದ ಹಿರೇಚಿನ ಜಯಂತಿರ ಕೊನೆಯ. ಬಿಡಲಾರೆ ಕೇಳು ವಿದುರ, ಧರ್ಮವ ಅದಗೆಣಿಸುವರನು ಸದೆ ಬಗೆಯಲಿನ. ಬಿಡಲಾರೆ ಕೇಳು ವಿದುರ. ವಿದುರ, ಆ ಪಾಂಡವರನ್ನು ನಾನು ಎಂದಿಗೂ ಕೈ ಬಿಡುವುದಿಲ್ಲ. ಅದಕ್ಕಾಗಿ ಈ ದಿನವೇ ನನ್ನ ಸೋದರತ್ತೆಯಾದ ಕುಂತಿದೇವಿಯೊಡನೆ ಕೆಲವು ವಿಚಾರಗಳನ್ನು ಮಾತನಾಡಿಕೊಂಡು ನಾಳಿನ ದುರ್ಯೋಧನನ ರಾಜ್ಯಸಭೆಗೆ ಬರುವೆನು. ನೀನು ಸಹ ಅಲ್ಲಿಗೆ ಬಾ. ಹಿಂದೆಂದು ಕಂಡರಿದ ವಿಚಿತ್ರವೊಂದು ಅಲ್ಲಿ ನಡೆಯುವುದು, ನೀನು ನೋಡವೇ ಅಂತ. ಆಹಾ, ಪರಮಾತ್ಮ, ದಯಮಾಡಿ ಸ್ವಾಮಿ, ದಯಮಾಡಿ. ವಿದುರ, ಹಾಗೆ ನೀನು ನಾಳೆ ಬರುವಾಗ ನಿನ್ನಲ್ಲಿರುವ ಸರ್ವೋತ್ತಮವಾದ ಬಿಲ್ಲನ್ನು ತೆಗೆದುಕೊಂಡು ಬಾ, ಮರೆಯಬೇಡ. ಹಾಗೆ ಆಗಲಿ ಪ್ರಭು. ನಾನು ಬಂದು ಬಹಳ ವೇಳೆ ಆಯಿತು, ನಾನು ನಿನ್ನ ಹೊರಡಲೆ. ತಮ್ಮ ಅಪ್ಪಣೆಯಂತೆ ಪ್ರಭು. ಶಕುನಿ, ಹಿಂದೆ ನಿನ್ನ ಶತ ಸಹೋದರರ ನಿರಾಹಾರದ ಕೊಂದ ಆ ದುರ್ಯೋಧನನ ವಂಶವನ್ನು ಸರ್ವನಾಶ ಮಾಡಬೇಕೆಂದು ಅಂದು ನೀನಿತ್ತ ಶಪಥ ಏನಾಯಿತು? ಏನಾಯ್ತು ಶಕುನಿ ನಿನ್ನ ಶಪಥ? ಏನಾಯ್ತು ಶಕುನಿ ನಿನ್ನ ಪ್ರತಿಜ್ಞೆ? ಸಾಧು
ಈ ಸೌಬಲ ರಾಜ ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಾಪ. ನೀ ಖುಷಿ ಬಗೆವ ಕುಹಕ ಕಂಠದ ಕರ್ಕಶ ಕೇಕೆ. ನೀ ಪ್ರಯಾಜ್ಞೆ ಜ್ವಾಲೆ ಅಖಂಡ ಭರತ ಖಂಡಕ್ಕೆ ಕುಹಕ ಕುಕ್ಷೀಕತೆಯ ಪ್ರವೀಣ. ಮಾತ್ಸರ್ಯದ ಮಹಾ ನಿಪುಣ. ಸೇಡಿನ ಸರ್ಪ. ಈ ಸೌಬಲ ರಾಜ ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಾಪ. ಗಾಂಧಾರ ದೇಶದ ಶತಾಂಕ ಸಹೋದರರಿಂದ ಶಕುನಿ ನಾಮಾಂಕಿತನಾದ ನಾನು, ನಿರ್ಭಯನು ನಿರಾಳನು ಆದ ನಾನು, ಈ ಸುಮಧುರ ಸುಂದರ ಸುವರ್ಣ ಭೂಮಿಯನ್ನು ಆಳುತ್ತಿರುವ ದುರ್ಬಲ ಬಲಾಢ್ಯ ಕೌರವನ ಸತ್ಕಡಿಗಿಸಲೇಬೇಕು. ನನ್ನ 99 ಮಂದಿ ಸಹೋದರರನ್ನು ತನ್ನ ಬಂಧನದಲ್ಲಿಟ್ಟು ನೀನು ಕೊಡುತ್ತಿದ್ದೆ ಹಿಂಸೆಯನ್ನು ನೆನೆಸಿಕೊಂಡರೆ ನನ್ನ ದೇಹದಲ್ಲಿ ಹತ್ತಿ ಉರಿಯುತ್ತಿರುವುದು. ತಗದಗಲೆದ್ದಿದೆ ದೇಶದ ಕೈಸುತ್ತಿರುವುದು ಲೋಕ ಕರಾಳೆ. ತಗದಗನೆದ್ದಿದೆ ದೇಶದ ಜಾಲ್ ಕೈಸುತ್ತಿರುವುದು ಲೋಕ ಕರಾಳೆ. ತಗದಗನೆದ್ದಿದೆ ದೇಶದ ಜಾಲ್ ಕೈಸುತ್ತಿರುವುದು ಲೋಕ ಕರಾಳೆ. ಹಡಿದ ದಾವನೆಲ್ಲೆಲ್ಲೋ ಉಳಿಯುವುದೆಷ್ಟು ಕುರುವಂಶ. ಹಡಿದ ದಾವನೆಲ್ಲೆಲ್ಲೋ ಉಳಿಯುವುದೆಷ್ಟು ಕುರುವಂಶ. ತಗದಗನೆದ್ದಿದೆ ದೇಶದ ಜಾಲೆ ದಯಿಸುತ್ತಿರುವುದು ಲೋಕ ಕರಾಳೆ. ಹೋಲಿಸಿ ನಮ್ಮನ್ನು ಗುರುಪದಿತ ಹಸ್ತಿನಾವತಿಯ ಸೆರೆಯೊಳಗಿಟ್ಟನು. ಸೋಲಿಸಿ ನಮ್ಮನ್ನು ಗುರುಪದಿತ ಹಸ್ತಿನಾವತಿಯ ಸೆರೆಯೊಳಗಿಟ್ಟನು. ಅಣ್ಣ ತಮ್ಮಂದಿರು ನೋಡುವರು ನಾವು, ಅಣ್ಣ ತಮ್ಮಂದಿರು ನೋಡುವರು ನಾವು. ಸರಮನ ಸಾವು ಅಣ್ಣ ತಮ್ಮಂದಿರು ನೋಡುವರು ನಾವು, ಅಮ್ಮಗ ತೆಗೆದು ಈ ಸರಮನ ತಗದಗನೆದ್ದಿದೆ ದೇಶದ ಕೈಸುತ್ತಿರುವುದು ಲೋಕ ಕರಾಳೆ. ಸೂರಳಪ್ಪನೆ ಉಳಿದಿ ಹನಿಗೆ ತೀರಿಸಲಂದರ ಸಾಲವ ಬೇಗ. ಸೂರಳಪ್ಪನೆ ಉಳಿದಿ ಹನಿ ತೀರಿಸಲಂದರ ಸಾಲವ ಬೇಗ. ಎಮ್ಮರವಾಗಿದೆ ಎನ್ನೆ ಸೇಡು, ಎಮ್ಮರವಾಗಿದೆ ಎನ್ನೆ ಸೇಡು ಸೇಡು ಸೇಡು.
ಎಮ್ಮರವಾಗಿದೆ ಎಣ್ಣೆಯ ಗೌರವನಾಡು ತಗದಗನೆತ್ತಿಗೆ ದೇಶದ ಗಾಳಿ ಜಯಿಸುತ್ತಿರುವುದು ಲೋಕಕರಾಳೆ. ಎಲ್ಲೆಲ್ಲವೋ ದುಷ್ಟ ದುರ್ಜಾತ ದುರ್ಯೋಧನನೇ ಕೇಳು. ನಾನು ನಿನ್ನಂತೆಯೇ ತನ್ನ 99 ಮಂದಿ ಸಹೋದರನೊಡಗೂಡಿ ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿಕೊಂಡು शकुनी महाराज की, शकुनी महाराज की, शकुनी महाराज की. ಯಾರಲ್ಲಿ ನೌತಕಿಯನ್ನು ಬರಮಾಡುವಂತಾರೆ ಆಗಬಹುದು ಮಹಾಪ್ರಭು. ಸುಖದ ಸುಪ್ಪತ್ತಿಗೆಯಲ್ಲಿ ಮೆರೆಯಬಹುದಿತ್ತು. ಆದರೆ ಅವೆಲ್ಲವೂ ಗಾಳಿ ಗೋಪುರಗಳಂತಾದವು. ಆದರೂ ಚಿಂತೆ ಇಲ್ಲವೋ ಚಂಡ. ನಾನು ನಿನಗಿಂತ ಮಹಾಪ್ರಚಂಡ. ಅಂತೆ ಸೌಬಲ ರಾಜ ಶಕುನಿ ಇತಿಹಾಸದ ಕಥಸ್ಮರಣೆ ಭವಿಷ್ಯವು ಆಲಸ್ಯವಾಗುವುದೆಂದು ತಿಳಿದು ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಕತ್ತರಿಸಬೇಕು. ನಿನ್ನಂತಹ ಮೋಸಗಾರರನ್ನು ಮೋಸದಿಂದಲೇ ನಾಶಗೊಳಿಸಬೇಕು. ದುರ್ಯೋಧನ, ಆ ಘೋರ ಪ್ರತಿಶೋಧದ ಭಾರವನ್ನು ನೊಪ್ಪಿಸಿ. ದುರ್ಯೋಧನ, ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಕತ್ತರಿಸಬೇಕು. ನಿನ್ನಂತಹ ಮೋಸಗಾರರನ್ನು ಮೋಸದಿಂದಲೇ ನಾಶಗೊಳಿಸಬೇಕು ಎಂಬ ಹಿರಿಯರ ಆರ್ಯೋಕ್ತಿಯನ್ನು ಅನುಸರಿಸಿ ಇಲ್ಲಿಯವರೆಗೂ ನಿನ್ನನ್ನು ಅಡಿಗೂ ಅಡ್ಡದಾರಿಸುತ್ತಲೇ ಬಂದೆ. ಆದರೆ ಇನ್ನು ಮುಂದೆ ಹಸ್ತಿನಾವತಿ ರತ್ನ ಸಿಂಹಾಸನವನ್ನು ರಕ್ತದ ಕೋಡಿಲಿ ಹರಿಸಿ ರಾಜ್ಯದಲ್ಲಿ ಅಶಾಂತಿಯ ಬಿರುಗಾಳಿ ನೆಬ್ಬಿಸಿ ನಿನ್ನ 99 ಮಂದಿ ಸಹೋದರ ಸಮೇತ ನಿನ್ನ ವಂಶವೇ ನಿರ್ವಂಶವಾಗುವುದನ್ನು ನೋಡುತ್ತೇನೆ. ಇಷ್ಟಾಗದ ಹೊರತು ಕಪಟ ದ್ಯೂತ ವಿಖ್ಯಾತ ವಿಶಾರದ ಈ ಸೋಮಲ ರಾಜ ಶಕುನಿಗೆ ಇನ್ನೆಲ್ಲಿಯದು ಶಾಂತಿ, ಇನ್ನೆಲ್ಲಿಯದು ಸಮಾಧಾನ, ಇನ್ನೆಲ್ಲಿಯ ಆತ್ಮಸಂತೃಪ್ತಿ. ಕೌರವೇಶ್ವರ, ನಿನ್ನ ನಿರಂತರ ಅಗ್ನಿಮ ಸ್ಥಿತಿಯಲ್ಲಿ ನೊಂದು ಬೆಂದು ಕುಗ್ಗಿ ಕುಶವಾಗಿರು ನನ್ನೀ ದೇಹವನ್ನು ಅಣು ಅಣುವಾಗಿ ಕತ್ತರಿಸಿ ನೋಡಿದರೂ ಸಹ ರಕ್ತಕ್ಕೆ ರಕ್ತ, ಮುಯಿಗೆ ಮುಯಿಯೇ, ಸೇಡಿಗೆ ಸೇಡು ಎಂಬ ಕಿಡಿ ನನ್ನ ನೋಡಿ ಬೇರಿಸಲು ಬೆಳಚಲವ. ಎಂಬ ಕಿಡಿ ನನ್ನ ನೋಡಿ ಬೇರಿಸಲು ಬೆಳಚಲವ. ಈ ನಿನ್ನ ಗುರು ವಂಶದ ದಾನ, ಈ ನಿನ್ನ ಗುರು ವಂಶದ ದಾನ. ಆದರೂ ದೇಶದ ಜನ, ಆದರೂ ದೇಶದ ಎಂಬ ಕಿಡಿ ನನ್ನ ನೋಡಿ ಹೇಳಿ ಸದಯರ ಗೊಂದೆಯ ದ್ರೋಹಿ, ಹೇಳಿ ಸದಯರ ಗೊಂದೆಯ ದ್ರೋಹಿ ಅಂದೆ ಶಕುನಿ ಶಪಥವ ತಾಂದ.
ಕದವದ ತಕ್ಕ ಮಾಡಿ ಗುರುನಾಶವಗೈವೆ ತಕ್ಕ ಮಾಡಿ ಗುರುನಾಶವಗೈ ಮಡಿದ ಅನುಜರಿಗೆ ಶಾಂತಿಯ ಮಡಿದ ಅನುಜರಿಗೆ ಶಾಂತಿಯ ಎಂಬ ಬಿಡಿ ನನ್ನ ನುಡಿಗೆ ಮನಸ್ಸಿನದು ಸಹ ಚಿಂತಾಜ್ಞೆಯಿಂದ ನನ್ನ ಶರೀರವೂ ಹಗದಗನೆ ಹತ್ತಿ ಉರಿಯುತ್ತಿದೆ. ದುರ್ಯೋಧನ, ನಿನ್ನ ಕತ್ತಲೆಯ ಕಾರಾಗಾರವನ್ನು ನಾನಿನ್ನು ಮರೆತಿಲ್ಲ. ನನ್ನ 99 ಮಂದಿ ಸಹೋದರನು ತನ್ನ ಬಂಧನದಲ್ಲಿಟ್ಟು ದಿನಕ್ಕೊಂದು ಇಡೀ ಅನ್ನ, ಒಂದೇ ಒಂದು ಒಳಲೆ ನೀರನ್ನು ಕೊಡುತ್ತಿದೆ ಅಲ್ಲವೋ ಪಾಪಿ. ಆ ನನ್ನ ಶತ ಸಹೋದರರು ಆ ಇಡೀ ಕೂಳನ್ನು ನನಗೆ ಕೊಟ್ಟು ತನ್ನ ಶ್ವಾಸವು ಬತ್ತದ ಹಾಗೆ ನೋಡಿಕೊಂಡು ಒಬ್ಬೊಬ್ಬರಾಗಿಯೇ ಸತ್ತರು. ಅವರ ಮೃತ್ಯುವಿನ ಕೊನೆಯ ಉಚ್ಛ್ವಾಸದಿಂದ ಆ ಘೋರ ಪ್ರತಿಶೋಧದ ಭಾರವು ನನಗೊಪ್ಪಿಸಿಯೇ ಸತ್ತರು. ಅವರ ಮೃತದೇಹಗಳ ಸ್ಥಿರ ಶೂನ್ಯ ದೃಷ್ಟಿಯು ಈಗಲೂ ನನ್ನ ಹೃದಯವನ್ನು ಸಿಡಿದಂತೆ ಪೂರ್ವ ರಕ್ತದ ಅಜಸ್ತ್ರ ಧಾರೆಯಿಂದ ಪುನಃ ನಿಮ್ಮನ್ನು ಉಜ್ಜೀವನಗೊಳಿಸುವೆ. ಹೊಳಬೇಡಿರಿ ನನ್ನ ಹತಭಾಗ್ಯ ಸಹೋದರರೇ. ಹೊಳಬೇಡಿ. ದುರ್ಯೋಧನ 99 ಮಂದಿ ಸಹೋದರ ಚಿನ್ನರೊಂಡಗಳಿಂದ ನಿಮ್ಮ ನಿರಾಜನವನ್ನು ಮಾಡಿಸಿದನು. ದುರ್ಯೋಧನ, ಈ ನರಕದ ಭಯಂಕರ ಹಿಂಸೆಗಿಂತಲೂ ಈ ಕುರುಕ್ಷೇತ್ರದಲ್ಲಿ ಈ ಶಕುನಿಯಿಂದ ನಿನಗಾಗುವ ಹಿಂಸೆ ಅತಿ ಅತಿ ಭಯಾನಕವೆನಿಸುವುದು. ತಾಯಿಯ ಕಣ್ಣೀರಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ನಿನಗಾಗಿ ಒಂದೇ ಒಂದು ನಿಟ್ಟುಸಿರು ಬಿಡುವಲ್ಲಿದೆ. ಈ ನರಕದ ಮಾರ್ಗವನ್ನೇ ಅನುಸರಿಸುವೆ. ನರಕದ ಮಾರ್ಗ ನಿನಗೆ ನಿನಗೆ ಕಡುವೈರಿಗಳಾದ ಪಾಂಡವರಿಗೆ ಎನ್ನುವಷ್ಟರಲ್ಲಿ ನೀನೇ ಬಂದೆ ಮಾವ. ನಾನು ಮಾಡಿದ ಕಾರ್ಯವು ಯುಕ್ತವೇ? ಚಿಂತೆ ಏಕೆ ಗುರುರಾಜ? ಜಯದ್ರಥ ಕೃತವರ್ಮಾದಿಗಳು ನಿನ್ನ ಸಹಾಯಕ್ಕಾಗಿ ಇದೀಗ ತಾನೇ ಹೊರಟರೆಂದು ದೂತನು ಸಮಾಚಾರ ತಂದನಲ್ಲವೇ? ನಾನು ಅದಕ್ಕಾಗಿ ಚಿಂತಿಸಲ್ಲ ಮಾವ. ಆ ಕೃಷ್ಣನ ಮೇಲಿನ ದ್ವೇಷದಿಂದ ದುರ್ಯೋಧನನು ಅಸಹಾಯ ವೀರನು. ತನ್ನ ತೋಳ್ ಬಲಗಳಿಂದ ಪಾಂಡವರ ಸೈನ್ಯವನ್ನು ಧ್ವಂಸ ಮಾಡಿಬಿಡುವರು. ಆದರೆ ಕೃಷ್ಣ ಈ ಜ್ಞಾತಿ ಹಿಂಸೆ ಸ್ವಯುತ ಕಲಹ ಉಚಿತವೇ ಮಾವ? ನಾನಾ ದಿನ ದ್ವಾರಕೆಗೆ ಹೋಗಿದ್ದಾಗ ಆ ಕೃಷ್ಣನು ಯುದ್ಧವು ಅಧರ್ಮವೆಂದು ಎಷ್ಟೋ ವಿಧವಾಗಿ ಹೇಳಿದನು. ಆದರೆ ನಾನವನ ಮಾತನ್ನು ನಿರಾಕರಿಸಿಬಿಟ್ಟೆ. ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮ ವೈರಿ. ಅವನ ಮಾತು ಅಷ್ಟು ಪರಿಗ್ರಾಹ್ಯವಲ್ಲ ಬಿಡು ಸುಯೋಧನ. ನೋಡಿ ಬಂದೆ
ಕೃಷ್ಣನು ಹಸ್ತಿನಾವತಿಗೆ ಬಂದಿರುವಂತೆ ನಾಳಿನ ಪ್ರಾತಃ ಕಾಲ ನಮ್ಮ ರಾಜ್ಯಸಭೆಗೆ ಆಗಮಿಸಿ ಶಾಂತಿ ಸಂಧಾನ ನಡೆಸುವಂತೆ. ಶಾಂತಿ ಸಂಧಾನ. ಸಹೋದರ, ಏನು ಕೃಷ್ಣನ ಹಸ್ತಿನಾವತಿಯಲ್ಲಿ? ಹೋಗು ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧ ಮಾಡು. ಆದರ್ಪಿತ ಗೋಪಾಲನು ನಮ್ಮ ಸತ್ಕಾರವನ್ನು ನಿರೀಕ್ಷಿಸುವೆ ನಾಣ್ಣ. ಆ ಗೋಪಾಲನು ಇವಾಗಲೇ ಆ ದರಿದ್ರ ವಿತರನ ಮನೆಯನ್ನು ಆಶ್ರಯಿಸಿರುವನು. ನೋಡಿದೇಣ ಎಷ್ಟೊಂದು ಅವಹೇಳನ. ಅವಹೇಳನವಲ್ಲ ಪ್ರಿಯ ಸಹೋದರ, ಯದುಪತಿಯು ಭಕ್ತ ಪರಾಧೀನನು. ವಿದುರನಂತಹ ಭಕ್ತರು ಮತ್ತಾರಿರುವರು? ಈ ದಿನ ಭಕ್ತರ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ಹೋಗು ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧ ಮಾಡು. ಅಗ್ರಜ ಸಹೋದರ, ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಫಲ ಸಹೋದರ, ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಗುರುಕುಲವೇ ನಾಶವಾಗುವ ಕಾಲವು ಬಂದಿತು. ಎಚ್ಚರಿಕೆ. ಗುರುಕುಲವೇ ನಾಶವಾಗುವ ಕಾಲವು ಬಂದಿತು. ಎಚ್ಚರಿಕೆ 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 ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ನಲ್ಲೆಯರ ಗೊಲ್ಲನ ಮಲ್ಲನ ಬೀದಿಯಲ್ಲಿ ಬಲಿಗೊಡುತ್ತದೆ. ನಲ್ಲೆಯರ ಗೊಲ್ಲನ ಮಲ್ಲನ ಬೀದಿಯಲ್ಲಿ ಬಲಿಗೊಡುತ್ತದೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಎಚ್ಚರಿಕೆ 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 ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಆದರ್ಪಿತ ಗೋಪಾಲನು ನಾಳೆ ನಮ್ಮ ರಾಜ್ಯಸಭೆಗೆ ಬರುವನಂತೆ. ಶಾಂತಿ ಸಂಧಾನ ನಡೆಸುವಂತೆ. ಶಾಂತಿ ಸಂಧಾನ ನಮ್ಮ ರಾಜ್ಯಸಭೆಗೆ ಬರಲಿ. ನಾಳೆ ನಮ್ಮ ಸರಿಯಾದ ಸತ್ಕಾರವನ್ನು ಮಾಡುವೆ. ನನಗೊಪ್ಪದು ನನಗೊಪ್ಪದು. ಸಹೋದರ, ಅಭಿಮಾನಶಾಲಿಯಾದ ಸಹೋದರ, ನಿನ್ನನ್ನು ಶಾಸನ ಮಾಡುವುದು ನನಗೊಂದೊಂದು ಸಾರಿ ದುಸ್ಸಾಹಸವೆನಿಸಿತು. ಮಾವ, ನೋಡಿದೀಯಾ ನನ್ನ ತಮ್ಮನನ್ನು? ಮದಗಜ ಎಷ್ಟೇ ಇದ್ದರೂ ಈ ಸಿಂಹದ ಮರಿಗೆ ಸಾಟಿಯೇ. ನಾನು ಮಾಡಿದ ಹೇಳು ಮಾವ, ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸುವುದು ಅಥವಾ ಮತ್ತೆ? ಹಾಗಿದ್ದರೆ ಈ ಸಾರ್ವಭೌಮ ವೈಭವವನ್ನು ತೃಣೀಕರಿಸಿ ಆ ದಾಸೀಪುತ್ರನ ಮುರುಕು ಚೋಪಡಿಯನ್ನು ಆಶ್ರಯಿಸಿದ್ದಾನೆ. ಪ್ರಾರಂಭದಲ್ಲಿಯೇ ಸಹಿಸಲಾಗದಂತ ಅಪಮಾನ, ಇನ್ನು ಭಕ್ತಿ ವೈರಾಗಿಗಳ ನಭದಿಂದ ವಂಚಿತನಾಗಿ ನೀನು ಈ ಅಪಮಾನವನ್ನು ಹೇಗೆ ಸಹಿಸುವೆಯೋ ಏನೋ. ಮಾವ, ನೀನು ಮಾವ, ಆ ಕೃಷ್ಣನ ಮೇಲೆ ನಿನಗೆ ಇಷ್ಟೊಂದು ದ್ವೇಷ ಬೇಕೆ? ಕೃಷ್ಣನು ಕ್ಷತ್ರಿಯ ಕುಲದ ಕಳಂಕ ಸ್ವರೂಪನು. ಮಾವ, ಭಾರತ ವರ್ಷದಲ್ಲಿ ಕ್ಷತ್ರಿಯರನ್ನು ನಿರ್ಮೂಲನ ಮಾಡಲೆಂದೇ ಅವನು ಅವತರಿಸಿರುವನು. ಯಾರು ಅವನನ್ನು ಭಗವಂತನ ಅವತಾರವೆಂದು ಪೂಜಿಸುವರೋ ಅವರನ್ನೇ ಧ್ವಂಸ ಮಾಡುವನು. ಶಿಶುಪಾಲ, ಜರಾಸಂಧ ಇವರುಗಳು ನಿನಗೆ ಎಂತಹ ಮಿತ್ರರಾಗಿದ್ದರು? ಹೌದು ಮಾವ. ಕಾರಣವಿಲ್ಲದೆ ಅವರನ್ನು ಸಂಹರಿಸಿ ಕಂಸನನ್ನು ವಧಿಸಿ ಕರುಳು ಮರಳಿನ ಮುದುಕನಾದ ಉಗ್ರಸೇನನನ್ನು ಅಪಮಾತ್ರದಲ್ಲಿ ಸಿಂಹಾಸನದಲ್ಲಿ ಕುಳ್ಳಿಸಿದರು. ಇಂಥವನಿಗೆ ಮನ್ನಣೆ ಕೌರವೇಶ್ವರ? ಇಲ್ಲ ಮಾವ. ಹಾಗಾದರೆ ನನ್ನ ದ್ವಾರಕ್ಕೆ ಕಳಿಸಿದ್ದೇಕೆ? ಆ ನಂದ ಗೋಪಾಲನ ಮನೆಯ ಬಾಗಿಲಲ್ಲಿ ಈ ಚಕ್ರವರ್ತಿಯಾದ ನಾನು ಸಹಾಯವನ್ನು ಬೇಡುವುದು
ಉಚಿತವಾದ ಕಾರ್ಯವಾಗಿತ್ತೇ? ಅದಕ್ಕೊಂದು ಉದ್ದೇಶವಿತ್ತು ಸುಯೋಧನ. ಏನದು ಮಾವ? ಕಾಳ ಸರ್ಪದ ವಿಷದ ಹಲ್ಲನ್ನು ಇತ್ತು ಬಳಿಕ ಅದರೊಡನೆ ಸರಸವಾಡಬಹುದಲ್ಲವೇ? ಹೌದು ಮಾವ. ಕೃಷ್ಣನಿಗಿಂತ ಅವನ ವಿಜಯೋನ್ಮತ್ತ ಯಾದವ ಸೈನ್ಯದ ಅವಶ್ಯಕತೆ ಇತ್ತು. ಯದುಪತಿಯನ್ನ ಯಾದವ ಸೈನ್ಯದಿಂದಲೇ ನಾಶ ಮಾಡುವ ಸುಯೋಗವು ಈಗ ನಿನಗೆ ಬಂದು ಒದಗಿರುವುದು. ಒಂದು ವೇಳೆ ಕೃಷ್ಣನು ಸೈನ್ಯ ಸಮೇತನಾಗಿ ನಿನ್ನ ಪಕ್ಷವನ್ನು ವಹಿಸಲು ಬಂದಿದ್ದರೆ ಆ ಸಹಾಯವನ್ನು ನಿರಾಕರಿಸಬೇಕಾಯಿತು. ನನಗೆ ನೀನು ಬೇಡ, ನಿನ್ನ ಸೈನ್ಯವೇ ಮಾತ್ರ ಸಾಕು ಎಂದು ನಿಸ್ಸಂಕೋಚದಿಂದ ಹೇಳಬೇಕಾಗಿತ್ತು ಸುಯೋಧನ. ಹೌದಾ ಮಾವ? ಹೌದು. ಆದರೆ ಆ ಅರ್ಜುನನು ಈ ಸಂಕಟದಿಂದ ನಿನ್ನನ್ನು ಉದ್ಧಾರ ಮಾಡಿದನು ಸುಯೋಧನ. ಮಾವ, ಹಾಗಾದರೆ ನನ್ನನ್ನು ದ್ವಾರಕ್ಕೆ ಕಳಿಸಿದ್ದೇಕೆ? ಮಾವ, ಕೃಷ್ಣನು ನೀನು ಹೇಳುವಂತಹ ವಂಚಕನೇ ಇರಬಹುದು, ಆದರೆ ಅವನ ಮೇಲಿನ ದ್ವೇಷದಿಂದ ಆ ಪಾಂಡವರನ್ನು ದ್ವೇಷಿಸಬೇಕಲ್ಲ ಮಾವ. ಅಯ್ಯೋ ದುರ್ಯೋಧನ, ಪಾಂಡವರನ್ನು ಕೃಷ್ಣನಿಂದ ಬೇರೆ ಮಾಡಲಾಗದು ಸುಯೋಧನ. ಏಕೆ ಮಾವ? ಏಕೆಂದರೆ ಅವರೆಲ್ಲರೂ ಕೃಷ್ಣನ ಆಜ್ಞಾಧಾರಕರು. ನೀನು ಸಂಧಿಗೆ ಸಮ್ಮತಿಸಿ ಪಾಂಡವರಿಗೆ ಆಶ್ರಯವನ್ನು ಕೊಟ್ಟೆಯಾದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣನಾಗುವೆ. ಪಾಂಡವರು ಪಗಡೆ ಆಟದಲ್ಲಿ ಸೋತಾಗಲೇ ರಾಜ್ಯದ ಮೇಲಿದ್ದ ಹಕ್ಕು ನಷ್ಟವಾಯಿತು. ಪುನಃ ಅವರದನ್ನು ಹೊಂದುವುದೆಂದರೇನು? ಕ್ಷತ್ರಿಯ ವೀರರಿಂದ ಅನುಭಕ್ತಳಾದ ಕುರುಭೂಮಿಯ ರಾಜ್ಯಲಕ್ಷ್ಮಿಯನ್ನು ಭಿಕ್ಷುಕರ ಯಾಚನಾಂಜ ನೀಡುವುದು ನಿನಗೆ ಉಚಿತವಲ್ಲ ಸುಯೋಧನ. ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ನಿನ್ನೊಡನೆ ಹೋರಾಡಿ ರಣಕ್ಷೇತ್ರದಲ್ಲಿ ರಾಜ್ಯಲಕ್ಷ್ಮಿಯ ಕೈ ಹಿಡಿಯಲಿ. ಮೇಲಿಂದ ಮೇಲೆ ಈದೇನಿರುತ್ತಿ ಏಕೆ? ದೇಹಿ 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 ಎಂದು ಮಾವ, ಸರಿಯಾಗಿ ಹೇಳಿದ ಸೋಬಲ ರಾಜ. ಹೆಂಡತಿಯೊಬ್ಬಳ ಸೀರೆಯನ್ನೇ ಕಾಪಾಡಿಕೊಳ್ಳದ ಅವರು ಈ ವಿಶಾಲವಾದ ಸಾಮ್ರಾಜ್ಯವನ್ನು ಆಳುವ ಯೋಗ್ಯತೆ ಇದೆಯೇ? ಅವರಿಗೆ ಸೂಜಿ ಮನೆಯಷ್ಟು ಜಾಗವನ್ನು ಕೊಡಲಾಗದು. ಅಷ್ಟು ಮಾತ್ರವಲ್ಲ ಸುಯೋಧನ, ಸಂಧಿಯ ನೆಪದಲ್ಲಿ ಬಾರಿ ಬಾರಿಗೂ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕಳ್ಳ ಕೃಷ್ಣನಿಗೆ ತಕ್ಕ ಪ್ರಾಯಶ್ಚಿತವಾಗಲೇಬೇಕು. ಈ ವಿಚಾರದಲ್ಲಿ ನನ್ನದೊಂದು ಸಲಹೆ ಇರುವುದಲ್ಲಯ್ಯ. ಏನದು ಮಾವ ಸಲಹೆ? ಯಥಾ ಸಮಯದಲ್ಲಿ ವಿಘ್ನಾಸಪೇನು ಮಾವ, ಈ ನಿನ್ನ ಸಲಹೆಯ ಹೊರತಾಗಿ ಬೇರಾವ ಕಾರ್ಯವನ್ನು ಮಾಡುವುದಿಲ್ಲ. ತುಡುವೆಂಬ್ರಣದೋಳು ಪಾಂಡವರ, ತುಡುವೆಂಬ್ರಣದೋಳು ಪಾಂಡವರ, ಎಲ್ಲಿ ಹೋದರೇನು ಚಕ್ರವರ್ತಿಯಾದ ದುರ್ಡ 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 ತುಡುವೆಂಬ್ರಣದೋಳು ಪಾಂಡವರ. ಮಾತನೆಯನ್ನು ಮೆಟ್ಟೆ
ಸಲುವಾಗಿ ನಾನು ನಿನ್ನನ್ನು ಉಪ್ಪಿಸಿ ಕೊಲ್ಲುವೆನು. ಶಕುನಿ ಎಂಬ 3 ಅಕ್ಷರದ ಮಹತ್ವವೇನಾದರೂ ಗೊತ್ತೇನೋ ಬೆಪ್ಪೆ? ನಾನೆಂದು ನಿಮ್ಮಪ್ಪನ ಮನೆಗೆ ಕಾಲಿಟ್ಟೆನೋ ಅಂದೇ ನಿನ್ನ ಮನೆ ಮಾರಿ ಒತ್ತ ಮಶಾನದಂತಾಯಿತು. ಕಾಗೆ ಒಕ್ಕ ಗೂಡಾಯಿತು. ಶಕುನಿ, ಕೇವಲ ನಾನು ನಿನಗೆ ಮಾತ್ರ ಶಕುನಿ. ಶಕುನಿ ಎಂಬ 3 ಅಕ್ಷರದ ಮಹತ್ವವೇನಾದರೂ ಗೊತ್ತೇನೋ ಬೆಪ್ಪೆ? ಇಲ್ಲ, ತಿಳಿದುಕೋ ಎಂದು ತಿಳಿಸುವೆನು. ಮುಂದೆ ನಿನ್ನ ಕನಸು ಮನಸ್ಸಿನಾಲಾದರೂ ಜ್ಞಾಪಿಸಿಕೋ. ಶಸ್ತ್ರಾಸ್ತ್ರವಿಲ್ಲದೆ ನಿನ್ನ ಶತ ಸಹೋದರರನ್ನು ಕುರುಕುಲವನ್ನು ಕುತಂತ್ರದಿಂದ ನಿಮ್ಮವರಿಂದಲೇ ನಿನ್ನ ನಿರ್ನಾಮ. ಅಧಿಕಾರವಿದೆ ಎಂಬುದನ್ನು ಎಷ್ಟು ದಿವಸ ನೋಡುವೆನು? ನಿನ್ನ ಅಧಿಕಾರ ಬಲದಿಂದ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡು, ಮೂರ್ಖ ನಾನು ನೋಡು, ದ್ರೋಹಿ ನಾನು ನೋಡು. ಅಧಿಕಾರ ಬಲದಿಂದ ಕೊಟ್ಟು ಮೆರೆಯುವೆ. ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡು, ಮೂರ್ಖ ನಾನು ನೋಡು, ದ್ರೋಹಿ ನಾನು ನೋಡು. ಅತಿಯಾಸೆ ತುಂಬಿಯುವುದು ನಿನ್ನ ಮನದಲ್ಲಿ, ಅತಿಯಾಸೆ ತುಂಬಿಯುವುದು ನಿನ್ನ ಮನದಲ್ಲಿ. ನಿನ್ನ ಕುಲಮಾದ ಸಂಚು ಇದೆ ನನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ. ಇದು ನನ್ನದು ತಪ್ಪು, ಇಲ್ಲ ನಿನ್ನದು ತಪ್ಪು. ಇದು ನನ್ನದು ತಪ್ಪು, ಇಲ್ಲ ನಿನ್ನದು ತಪ್ಪು. ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು. ಸುಯೋಧನ, ಆ ಬ್ರಹ್ಮನ ತಪ್ಪು. ಅಧಿಕಾರ ಬಲದಿಂದ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡು, ಮೂರ್ಖ ನಾನು ನೋಡು, ದ್ರೋಹಿ ನಾನು ನೋಡು. ಸೂರದನುವ ಹಿಡಿದು ನಿಲ್ಲ ವೀರ ಪಾರ್ಥನೋ, ಸೂರದನುವ ಹಿಡಿದು ನಿಲ್ಲ ವೀರ ಪಾರ್ಥನೋ, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣನೋ. ಪಾಪಕರ್ಣ, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣ. ಇದು ನನ್ನದು ತಪ್ಪ, ಇಲ್ಲ ನಿನ್ನದು ತಪ್ಪ. ನನ್ನದು ತಪ್ಪ, ಇಲ್ಲ ನಿನ್ನದು ತಪ್ಪ. ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ, ಆ ಬ್ರಹ್ಮನ ತಪ್ಪು. ಅಧಿಕಾರ ಬಲದಿಂದ